ಇಲ್ರಿ ಫೋಟೋ ಕೊಡಬೇಡಪ್ಪ ತೆಗಿಬೇಡ ಅಂತಂದು ಇಷ್ಟ ಮಾತ್ರ ಫೋಟೋ ತೆಗಿಬೇಡಪ್ಪ ಅಂತಂದು ಇಷ್ಟ ಬರೋದು ಡಾಚರೋದು ಹುಡುಗರಿಗೆ ಹೆಣ್ಣು ಹುಡುಗರಿಗೆ ಕೊಡೋದು ಜಗಳ ಮಾಡೋದು ಹುಡುಗಿ ಕೂಡ ಬರೀ ಫೋಟೋ ತಕ್ಕೊಳೋದು ಅಲ್ಲಿ ಗಿಲೇಟ್ ಮಾಡೋದು ಅಲ್ಲಿ ಬಿಡೋದು ಫೋಟೋ ಬಿಡೋದು ಆಗಲಿ ನಮ್ಮ ಮಂದಿಯವ್ರಿಗೆ ಬಿಡೋದು ಮಾಡ್ತಾನೆ ರೀ ಬರೀ ಇದನ್ನ ಮಾಡ್ತಾನೆ ಹಿಂಗೆ ನನ್ನ ಮಗಳದ ರೀ ಸಣ್ಣ ಮಗಳದು ಬ್ಯಾಡಪ್ಪ ಅನ್ನೋದು ತೆಗಿಬೇಡ ಅಂತ ಅದೇ 2 ಸಲ 4 ಸಲ ಜಗಳ ಆಗಿತ್ತು ನಮಗೆ ಬ್ಯಾಡಪ್ಪ ತೆಗಿಬೇಡ್ರಿ ಅಂತ ಹೇಳೋದು ನನ್ನ ಮಾತು ಕೇಳಿಲ್ಲ ಮತ್ತು ಫೋಟೋ ತೆಗೆದು ಬಿಟ್ಟಾನ ಎದಕ್ಕೆ ಬಿಟ್ಟಿಯಪ್ಪ ನಾಳೆ ತೊಗೊಳೋರು ಬರೋರು ಕೊಡೋರು ಹುಡುಗಿನ ನೋಡಕ್ಕೆ ಬರ್ತೀನಿ ಅನ್ನಾರ ನೀನು ಹಿಂಗೆ ಮಾಡಿ ಫೋಟೋ ಬಿಟ್ರ ನಾಳೆ ನನ್ನ ಮಗಳ ಜೀವನ ಹಾಳಾಕೈತೆ ನೀನು ಇದೇ ಮಾತಂದ್ರೆ ನೀನು ರಾಡ್ ತೊಗೊಂಡು ನನಗೆ ಬಂದು ಬಡ್ದಾನ್ರಿ ಹುಡುಗಿನ ಕಾಲು ಮುರು ಹಂಗೆ ಬಡ್ದ ನನ್ನ ಯಾರೂ ಇಲ್ರಿ ನಾನು ಇರೋದು 3 ಮಕ್ಕಳದಾಗ ಅಲ್ರಿ 3 ಮಂದಿ ಮಕ್ಕಳು ಅದಾರ ಗಂಡ ಇಲ್ರಿ ಗಂಡನೂ ಸತ್ತ ಮಗನೂ ಸತ್ತು ವರ್ಷ ಆತ್ರಿ ಮತ್ತು ನಾವು ದುಡ್ಕೊಂಡ್ ಟೇಷನರಿ ವ್ಯಾಪಾರ ಮಾಡ್ಕೊಂಡು ಬಂದು ಕರ್ಕೊಂಬಂದಾನ್ರಿ ತಾನೇ ಕರ್ಕೊಂಬಂದ ಬ್ಯಾಡಂದ್ರು ನಾವು ಬರಂಗಿಲ್ಲ ಅಂದ್ರು ಬಂದು ಜುನ್ಮಿಲೆ ಕರ್ಕೊಂಬಂದು ಈಗ ಪರಿ ಮಾಡ್ಯಾನ್ರಿ ನಮಗೆ ಏನು ಮಾಡನ್ರಿ ಬರೀ ಜಗಳನ ತೆಗಿತಿದ್ದಂತ ಹೋಗಿದ್ದು ರೀ ನಮ್ಮ ಪಾಡಿಗೆ ನಾವು ನನ್ನ ಗಂಡಗೆ ತೊಗೊಂಡು ಹೋಗಿ ಯಲಂಬಗಾಗಿದ್ದು ರೀ ನಾವು ಅಲ್ಲಿಂದ ಬಂದು ಕರ್ಕೊಂಬಂದು ಈ ಪರಿಸ್ಥಿತಿ ಬರೀ ಹಿಂಗೆ ಇಟ್ಟಾನ್ರಿ ನಮಗೆ ನಿನ್ನೆ ಬ್ಯಾಂಕಿಂದು ಜಗಳ ಮಾಡಿದ್ರಿ ಬ್ಯಾಂಕಿನ ಚಲ ಬಡ್ದ ಬ್ಯಾಂಕಿನವ್ರಿಗೆ ಹೋಗಿ ನಾನು ಹೋಗಿ ಮತ್ತೆ ಕಾಲು ಬಿದ್ದು ಹಳೆ ಅದಾಡ್ರಿ ಬಿಡಿಸ್ಕೊಂಬಂದಿರಿ ಇದು ತಪ್ಪನ್ರಿ ನಂದು ಏನಾರು ತಪ್ಪನ್ರಿ ಇದು ಬರೀ ಜಗಳ ಮಾಡೋದು ಕುಡಿತಾನ್ರಿ ಕುಡಿಯೋದು ಜಗಳ ಮಾಡೋದು ಎಂತಿಗೆ ಬಡಿಯೋದು ಪೆಟ್ರೋಲ್ ಹಾಕಿದ್ದ ಹುಡುಗಿಗೆ ನಿನ್ನೆ ಎಲ್ಲ ಮಾಡ್ಯಾನ್ರಿ ನಿನ್ನೆ ಸುಮ್ಮನೆ ಮುಚ್ಕೊಂಡು ಹೋಲಿ ಬಿಡು ಮಗಳು ಅದಾಳ ಅಂತ ಇಷ್ಟು ಒಟ್ಟಾಗಿ ಇಟ್ಕೊಂಡು ಇಷ್ಟು ತಂಬಾಳ್ಸಿದ್ವಿ ಇಪ್ಪರಿ ಮಾಡಿದರೆ ನಾವು ಎಲ್ಲಿಂದ ಸಾಯ್ಬೇಕ್ರಿ ನಾವು 3 ಮಕ್ಕಳು ಹುಡುಗಿಗೆ ಹೆಸರು ಇಡ್ತಾನ್ರಿ ಕೊಡೋಗ್ತಾವ ಹುಡುಗಿಗೆ ಹೆಸರು ಮಗಳಿಗೆ ಇಡ್ತಾನ್ರಿ ಈ ಹುಡುಗಿದು ಫೋಟೋ ತೆಗಿತಾನ್ರಿ ಆ ಹುಡುಗಿದು ಫೋಟೋ ತೆಗಿತಾನೆ ಎಲ್ಲಿ ಬೇಕಲ್ಲಿ ಫೋಟೋ ತೊಗೊಂಡ್ಬಿಡ್ತಾನ್ರಿ ಮತ್ತು ಕೊಡೋತವನ ಮಕ್ಕಳಿಗೆ ಬಿಟ್ಟು ಆದ್ರೆ ನಾವು ಎಲ್ಲಂತ ಹೋಗ್ಬೇಕ್ರಿ ಇಷ್ಟು ಮಾಡ್ಯಾನ್ರಿ ನಮ್ಮ ರಾಡ್ ತೊಗೊಂಡು ಬಡ್ದ ಇನ್ನ ಇಲ್ರಿ ಆಗಿಲ್ಲ ಅಲ್ಲಿ ಮ್ಯಾಗ ಐತ್ರಿ ಮಗುನಂತಲ್ಲತಾಳ್ರಿ ಹುಡುಗಿನ ನುಗ್ಗು ಬಡ್ದು ಜಗಳ ಆಗಿ ಹೋಗಿದ್ವಿ ರೀ ನಾವು ಹೋಗಿ ಒಮ್ಮೆ ಕೇಸ್ ಆಗಿ ಪೊಲೀಸ್ ಸ್ಟೇಷನ್ಗೆ ಆಗಿ ಹೋಗಿವ್ರಿ ಮತ್ತೆ ಏನಂತ ಬಂದ ಮಗಳು ಆಡ್ದಾಳ್ರಿ ಮಗು ಆಡ್ದಾಳ ಅಂತ ಬಂದಿವ್ರಿ ಮಣಿತನಗಂತ ಬಂದಿದ್ದು ಕರೆಯರಿ ತಪ್ಪನ ಮಣಿತನ ಕರ್ಕೊಂಡ್ಬಂದು ಪರಿ ಮಾಡ್ತಾನ ನಮಗೇನು ಗೊತ್ತಿರಿ ಸಾಯಿರ ನಮಗಿದು ಎಲ್ಲ ಗೊತ್ತಾಗ ಒಳಗಿಂದ ಅವನಿಗೆ ಹೊಟ್ಟಾನ ಗುಟ್ಟು ನಮ್ಗೆ ಗೊತ್ತಾಗಿದ್ದಿಲ್ಲ ನಮಗೆ ಬೇಸ ಅದ ನಾಳೆ ಹೆಂಗ ನಕ್ಕೊಂತ ಆಡ್ಕೊಂಡ ಚಲೋ ನಿನ್ನ ಹೊಟ್ಟಾನ ಗುಣ ನನಗೆ ಗೊತ್ತಾಗತ್ತೇನಪ್ಪ ನಿನ್ನ ಹೊಟ್ಟೆ ನನ್ನ ಗುಣ ಗೊತ್ತಾಗತ್ತೆ ನನ್ನ ಹೊಟ್ಟಾನ ಗುಣ ನಿನಗೆ ಗೊತ್ತಾಗತ್ತೆ ಚಲೋನ ಇದೀವ ಅಂತ ತಿಳ್ಕೊಂಡಿ ಇಷ್ಟೇ ಮಾತು ನೋಡ್ರಿ ಇಷ್ಟು ಮಾತಿಗೆ ಇಷ್ಟ ಆಗೈತೆಪ್ಪ ನಾನು ಏನಂತ ಹೇಳಿ ನನ್ನ ಮಕ್ಕಳು ತೊಗೊಂಡು ಎಲ್ಲಿ ಜೀವನ ಮಾಡಿ ನಾನು ಉಳಿದ ಕಾಣದೆ ಹೀಗೆ 8 ದಿನ ಆ ಥರ ಆಪರೇಷನ್ ಆಗಿ ಇಲ್ಲೇ ಆಗೈತ್ರಿ ಇಲ್ಲೇ ಕೇಳಾಗಿ ಕರ್ಕೊಂಡೋಗ್ಯಾರ ಇನ್ನೊಂದು ಆಪರೇಷನ್ ಇದಿತ್ತು ಇವತ್ತು ಬರೋದಿತ್ತು ರೀ ಇಷ್ಟನ್ನ ಜಗಳ ಮಾಡಿಬಿಟ್ರಿ ಶಾಂತಾಬಾಯಿ ರೀ